ಹೇಮರೆಡ್ಡಿ ಮಲ್ಲಮ್ಮ ಭಕ್ತಿ ಲಹರಿ ಸಾಹಿತ್ಯ ಸನತ ಕುಮಾರ ದಾಸರಡ್ಡಿ. ಶರಣು ಶರಣು ಹೇ ಮಾತೆ ಮಲ್ಲಮ್ಮ, ಭಕ್ತಿ ಪಥದಲ್ಲಿ ನಡೆದ ಮಹಾತಾಯಿ ನಮ್ಮ. ಹೆಮ್ಮೆಯ ಕುಲವಧು ಹೇಮರೆಡ್ಡಿ ಮಲ್ಲಮ್ಮ, ಕರುಣೆಯ ಕಡಲಾಗಿ ಹರಿಸಿದಳು ಪ್ರೇಮವಮ್ಮ. ಹೇಮರೆಡ್ಡಿ ಮನೆಯ ಮಹಾಲಕ್ಷ್ಮಿ ನೀನು, ಸರಳತೆ ಸಜ್ಜನಿಕೆಯ ಸಾಕಾರ ರೂಪ ಇವಳು. ಬಾಲ್ಯದಿ ಶಿವಯೋಗಿ ಸಿದ್ದರಾಮನ ಕರುಣೆ, ಮುಂದೆ ನೀನಾದೆ ಲೋಕಕ್ಕೆ ಮಾದರಿ ಧರಣೆ. ರಾಮರೆಡ್ಡಿಯ ಮಗನೊಡನೆ ವೈವಾಹಿಕ ಬಂಧ, ತಂದಿತು ನಿನ್ನ ಬದುಕಲಿ ಕಷ್ಟದ ಗಂಧ. ಪತಿಭಕ್ತಿ ಒಂದೆಡೆ, ಶಿವನ ನೆನಪು ಇನ್ನೊಂದೆಡೆ. ಕಂಡಳು ಕಿರುಕುಳವ ಅತ್ತೆಯ ಮನೆಯ ಅಂಗಳದಡೆ. ಸೂಸಿ ಹತ್ತಿ ಬಿಡಿಸುವ ಸೋಗಿನಲ್ಲಿ ಕಷ್ಟ ಕೊಟ್ಟರು, ಸಹನೆಯ ಸುಧೆಯನ್ನು ಕುಡಿದು ನೀನು ಮೌನ ತಳೆದಳು. ಕಲ್ಲು ಮಣ್ಣುಗಳೆಲ್ಲ ಕಲ್ಯಾಣದ ಹಾದಿಯಾದವು, ನಿನ್ನ ಪಾದದ ಅಡಿಯಲ್ಲಿ ಪುಷ್ಪಗಳಾದವು. ಒಣಗಿದ ಕಟ್ಟಿಗೆಗೆ ಹೂವು ಅರಳಿಸಿದವಳು ನೀನು. ಭಕ್ತಿಯಲ್ಲಿ ಬೆಣ್ಣೆಯನ್ನು ಕರಗಿಸಿ ಬೆಳಗಿದವಳು ನೀನು. ಶ್ರೀಶೈಲ ಮಲ್ಲಿಕಾರ್ಜುನನೇ ನಿನ್ನ ಕೂಗಿಗೆ ಓಗೊಟ್ಟ. ಸತ್ಯವಂತಿ ಮಲ್ಲಮ್ಮನ ಶಕ್ತಿಗೆ ಜಗವೇ ಮಾರು ಹೋಯಿತು. ಕ್ರೂರಪತಿಯ ಮನವನು ಪರಿವರ್ತಿಸಿದ ಜ್ಯೋತಿ, ಮನೆ ಮನಗಳ ಬೆಳಗಿದ ಅಖಂಡ ಭಗವತಿ. ರೆಡ್ಡಿ ಕುಲದ ಕೀರ್ತಿ ಪತಾಕೆ ನೀನಮ್ಮ, ಬಡವರ ದೀನರ ಕಂಬನಿ ಅಳಿಸಿದ ತಾಯಮ್ಮ. ಶಿಸ್ತು ಸಂಯಮದ ಬದುಕು ಕಲಿಸಿದ ಗುರುವು. ನೊಂದವರಿಗೆ ನೀನೇರಿದೆ ಭರವಸೆಯ ಹೂವು. ಭಕ್ತಿ ಸಂಸ್ಕೃತಿಯನ್ನು ಬಿತ್ತಿದ ಈ ನಾಡಿನ ಮಣ್ಣಲಿ, ಸೂರ್ಯ ಚಂದ್ರರಿರುವವರೆಗೂ ನಿನ್ನ ಹೆಸರು ಇರಲಿ. ಶರಣು ಶರಣು ಹೇ ಮಾತೆ ಮಲ್ಲಮ್ಮ, ಭಕ್ತಿ ಪಥದಲ್ಲಿ ನಡೆದ ಮಹಾ ತಾಯಿ ನಮ್ಮ. ಶ್ರೀ ಶ್ರೀಶೈಲ ಮಲ್ಲಿಕಾರ್ಜುನನ ಪಾದವ ಸೇರಿದವಳೇ, ಜನರ ಮನದಲ್ಲಿ ಅಜರಾಮರವಾಗಿ ಉಳಿದವಳೇ. ಹೇ
ಹೇಮರಡ್ಡಿ ಮಲ್ಲಮ್ಮ ಎಂಬ ನಾಮವೇ ಮಂತ್ರ. ನಿನ್ನ ಕಥೆ ಸಕಲ ಸಂಕಷ್ಟಕ್ಕೆ ಮುಕ್ತಿ ತಂತ್ರ. ಶರಣು ಶರಣು ಹೇ ಮಾತೆ ಶಿವ ಭಕ್ತ ಶಿರೋಮಣಿ. ನಿನ್ನ ಪಾದಕ್ಕೆ ಅರ್ಪಿಸುತ್ತಿದೆವೋ ಈ ಗಾನದ ಖವಣಿ. ಮಲ್ಲಮ್ಮನ ನಾಮ ಜಪಿಸೋಣ ಬನ್ನಿ, ಸನ್ಮಾರ್ಗದಲ್ಲಿ ನಾವು ನಡೆಯೋಣ ಬನ್ನಿ. ಲೇಖಕ ಸನತ ಕುಮಾರ ಜಾಸರೆಡ್ಡಿ ಬರೆದ ಈ ಕವಿತೆ. ಶಿವನ ಕೃಪೆಯಲಿ ಹರಿಯಲಿ ಜ್ಞಾನದ ಸವಿತೆ.